ಮುಂದಿನ ಕೃತಿ ರಾಗ ಚಿಂತಾಮಣಿ ಆದಿತಾಳ ದೇವಿ ಬರುವ ಸಮಯವಿದೆ. ಒಂದು ಸಣ್ಣ ಹಿನ್ನೆಲೆಯನ್ನು ಹೇಳ್ತೀನಿ. ಈ ಕೃತಿ ರಚನೆಯ ಹಿನ್ನೆಲೆ ತಂಜಾವೂರು ಆಸ್ಥಾನಕ್ಕೆ ಬೊಬ್ಬಿಲಿ ಕೇಶವಯ್ಯ ಅನ್ನೋ ವೆರಿ ಗ್ರೇಟ್ ವಿದ್ವಾಂಸ ಒಬ್ರು ಬಂದು ಹಿ ಚಾಲೆಂಜ್ ದಿ ಕೋರ್ಟ್ ಮ್ಯೂಸಿಷಿಯನ್ಸ್. ಆ ಚಾಲೆಂಜ್ಗೆ ಅವ್ರಿಗೆ ವೆರಿ ಗ್ರೇಟ್ ಮ್ಯೂಸಿಷಿಯನ್, ಸೊ ಕೋರ್ಟ್ ಮ್ಯೂಸಿಷಿಯನ್ಸ್ ಎಲ್ಲ ಹೋಗಿ ಶ್ಯಾಮಶಾಸ್ತ್ರಿಗಳನ್ನು ಕೇಳ್ಕೊಂಡ್ರು, ನೀವು ಬಂದು ಯು ಹ್ಯಾವ್ ಟು ಸೇವ್ ಅಸ್ ಅನ್ನೋದು. ಅವರು ಒಪ್ಕೊಂಡ್ಬಿಟ್ರು. ಬಟ್ ಹಿಂದಿನ ದಿನ ರಾತ್ರಿ ಅವ್ರಿಗೆ ಭಯ ಆಗುವಂತ ಒಂದು ಪ್ರಸಂಗ ಬಂತು. ಸೊ ಆ ಟೈಮಲ್ಲಿ ಬಂಗಾರ ಕಾಮಾಕ್ಷಿ ಗುಡಿ ಹೋಗಿ ಅವರು ಅಲ್ಲಿ ಅರ್ಚಕರು ಬಂಗಾರ ಕಾಮಾಕ್ಷಿ ಗುಡಿಯಲ್ಲಿ ಅಲ್ಲಿ ಕೂತ್ಕೊಂಡು ನೀ ಈ ಹಾಡನ್ನ ಈ ರಾಗ ಅವರೇ ಕಂಪೋಸ್ ಮಾಡಿರುವಂತ ರಾಗ ಚಿಂತಾಮಣಿ ದೇವಿ ಬರುವ ಸಮಯವಿದೆ ಅತಿ ವೇಗವೇ ಹಚ್ಚಿ ಅಂತ ಕೇಳ್ಕೊಂಡ್ರು. ಅವತ್ತಿನ ರಾತ್ರಿ ಅವ್ರ ಕನಸಿನಲ್ಲಿ ದೇವಿ ಬಂದು ನೀವು ಒಳ್ಳೇದಾಗುತ್ತೆ ಅಂತ ಹೇಳಿ, ಅಂಡ್ ಮುಂದಿನ ದಿನ ಅವರು ಬುಬ್ಲಿ ಕೇಶವಯ್ಯ ಸೋಸಿ ರೆಸ್ಟ್ ಇಸ್ ಹಿಸ್ಟ್ರಿ. ಸೊ ದಿಸ್ ಇಸ್ ದಿ ಬ್ಯಾಕ್ಗ್ರೌಂಡ್ ಫಾರ್ ದಿಸ್ ಸಾಂಗ್. ಲೇ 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 ಲೇ
Shri Ramakrishna.